ವಾಲ್ಯೂಮ್ ಸ್ಟಡಿ ಎರಡು ಚಾಪ್ಟರ್ ನಾಲ್ಕು ಪೇಜ್ ನಂಬರ್ 47. ನೆಪ್ಕುದ್ ನೇಚರ್ನ ಪದಾಚ್ಯುತ್ಯದ ಏಳರಷ್ಟಾಗಿ ದಾನಿಯೇಲ 14:16 ಅಕ್ಷರಸವಾದ 7 ವರ್ಷಗಳು ಎಂದು ಸಾಬೀತಾಗಿದೆ. ಇದು ಆ ರೀತಿಯಾಗಿ ತುಂಬಿದಾಗ ಅದರಂತೆ ಅಧಿಕಾರದಲ್ಲಿರುವುದರಿಂದ ಇಸ್ರೇಲರ ಮತ್ತು ಪ್ರಪಂಚದ ಕಿರುಕುಳಗಳು 7ರಷ್ಟು ಸಾಂಕೇತಿಕ ಕಾಲ 2520 ಅಕ್ಷರಸ ಕಾಲವೆಂದು ರುಜುವಾತಾಗಿದೆ. ಈ ಅವಧಿಗೆ ಇನ್ನೂ 26 ವರ್ಷಗಳು ತುಂಬಬೇಕಾಗಿದೆ. ಪಾರುಪತ್ಯಗಳು ಎಲ್ಲ ಕಡೆಯಲ್ಲಿ ಕಾರ್ಯನಿರತವಾಗಿದ್ದು ಅನ್ಯ ಜನರ ಪ್ರಭುತ್ವವನ್ನು ಅಂತ್ಯಗೊಳಿಸಲು ಮತ್ತು ಇಸ್ರೇಲರಿಗೆ ಮತ್ತು ನರಳುವ ಎಲ್ಲ ಸೃಷ್ಟಿಗೆ ನಿರಂತರ ನೀತಿಯನ್ನು ಮತ್ತು ನೂತನ ಒಡಂಬಡಿಕೆಯ ಎಲ್ಲ ಆಶೀರ್ವಾದಗಳನ್ನು ತರುವಂತೆ ಸೂಚಿಸುತ್ತೇವೆ. ಇಸ್ರೇಲರ 7ರಷ್ಟು ಎಂಬುದರ ಅಂತ್ಯ. ಈ ದೀರ್ಘವಾದ 7ರಷ್ಟು 2520 ವರ್ಷಗಳು ಶಿಕ್ಷಾವರ್ಷಗಳು ಅನ್ಯ ಜನರ ಪ್ರಭುತ್ವದ ಅವಧಿಯಾಗಿದೆ. ನಾವೀಗಾಗಲೇ ಕಂಡುಕೊಂಡಂತೆ ಅನ್ಯ ಜನರ ಕಾಲವು ಕ್ರಿಸ್ತಪೂರ್ವ 606 ಪ್ರಾರಂಭವಾಯಿತು ಮತ್ತು ಇದು 2520 ವರ್ಷಗಳು ಮುಂದುವರೆಯಬೇಕಾಗಿದ್ದು ಕ್ರಿಸ್ತಶಕ 1914 ಮುಕ್ತಾಯಗೊಳ್ಳುತ್ತದೆ. 2520 - 606 = 1914. ಅದೇ ಅಧ್ಯಾಯದಲ್ಲಿ ಆಶೀರ್ವಾದವು ಸಹ ದಾಖಲೆಗೊಂಡಿದೆ. ಯಾಜಕ ಕಾಂಡ 26:44-45 ಮತ್ತು ಇದು ನೆರವೇರುವುದು ದೇವರು ಇಸ್ರೇಲರ ಪಿತೃಗಳ ಸಂಗಡ ಮಾಡಿಕೊಂಡ ಒಡಂಬಡಿಕೆಯನ್ನು ನೆರವೇರಿಸುವನು. ರೋಮಪುರದವರಿಗೆ 11:25-27. ಇದನ್ನು ಕೆಲವರಿಗೆ ಈ ರೀತಿಯಾಗಿ ಸ್ಪಷ್ಟವಾಗಿ ತೋರಿಸಬಹುದು. ಇಸ್ರೇಲರ ದಂಡನೆಯ 7ರಷ್ಟು ವರ್ಷಗಳು 2520 ವರ್ಷಗಳು. ಆ ಅವಧಿಯ ಅಧಿಕಾರದ ಗುತ್ತಿಗೆಯನ್ನು ಅನ್ಯ ಜನರಿಗೆ ನೀಡಿದಾಗ ಪ್ರಾರಂಭವಾಯಿತು. ಇದನ್ನು ನಾವು ಕ್ರಿಸ್ತಪೂರ್ವ 606 ಎಂದು ತೋರಿಸಿದ್ದೇವೆ. 600 ವರ್ಷಗಳು. ಇದರ ಪರಿಣಾಮವಾಗಿ ಕ್ರಿಸ್ತಶಕ 1ರಲ್ಲಿ ಅದರ ಅವಧಿಯು ದಾಟಿತು ಮತ್ತು ಉಳಿದವುಗಳು ಕ್ರಿಸ್ತಶಕ ದಿನಾಂಕ ಸೂಚಿಸುತ್ತದೆ. 1914 ವರ್ಷಗಳು. ಒಂದು ದಿನಕ್ಕೆ 1 ವರ್ಷ ಎಂಬ ಸತ್ಯವೇದದಲ್ಲಿ ಉಪಯೋಗಿಸಿರುವುದು ಸಾಂಕೇತಿಕವಾದ ಪ್ರವಾದನೆಯಾಗಿದೆ. ಆ ರೀತಿಯಾಗಿ ನೆರವೇರದ ಸಂಗತಿಗಳನ್ನು ನಾವು ಹೇಳುವವರಾಗಿದ್ದೇವೆ. 1. ಸಾಂಕೇತಿಕ ಇಸ್ರೇಲರು ಅರಣ್ಯದಲ್ಲಿ 40 ವರ್ಷಗಳ ಕಾಲ ಅಲೆದಾಡಿದ ಮಾದರಿಯಾಗಿ ಗೂಢಾಚಾರರು 40 ದಿನಗಳು ಕನಾನನ್ನು ಹುಡುಕಿಕೊಂಡು ಅಲೆದಾಡಬೇಕಾಯಿತು. ಅರಣ್ಯಕಾಂಡ 14:33-34. 2. ದೇವರು ಇಸ್ರೇಲರಿಗೆ ದುರ್ಗತಿಯ ಕಾಲವನ್ನು ಹೆಹೆಚ್ಕೆಲನ ಮೂಲಕ ಪ್ರಕಟಿಸುವಾಗ ಆ ಪ್ರವಾದನೆಯು ಅದನ್ನು ಸಾಂಕೇತಿಕವಾಗಿ ನಾನು ನಿಮಗಾಗಿ ಪ್ರತಿಯೊಂದು ದಿನವನ್ನು 1 ವರ್ಷವನ್ನಾಗಿ ಮಾಡುವೆನು ಎಂದು ಹೇಳುವಂತೆ ಮಾಡಿದನು. ಎಹೆಚ್ಕೆಲ 4:1-8. 3. ಗಮನಾರ್ಹವಾದ ಮತ್ತು ಈಗಾಗಲೇ ನೆರವೇರುವ ದಾನಿಯೇಲನ ಪ್ರವಾದನೆಯಲ್ಲಿ ದಾನಿಯೇಲ 9:24-27 ಮತ್ತು ಅದರ ಮುಂಚಿನ ಅಧ್ಯಾಯದಲ್ಲಿ ನಮ್ಮ ಕರ್ತನ ಅಭಿಷೇಕದ ಸಮಯವು ಮತ್ತು ಇಸ್ರೇಲಿನ ಮೇಲಿನ 7 ವರ್ಷಗಳ ಕೃಪಾಕಾಲವೂ ಸಹ ತಿಳಿಸಲ್ಪಟ್ಟಿದೆ. ಈ ಮಧ್ಯದಲ್ಲಿ ಮೆಸ್ಸಿಯನ್ನು ಛೇದಿಸಲ್ಪಡುವ ಸಾಂಕೇತಿಕ ಕಾಲವನ್ನು ಉಪಯೋಗಿಸಲಾಗಿದೆ. 70 ಸಾಂಕೇತಿಕ ದಿನಗಳ ಪ್ರತಿದಿನವು 1 ವರ್ಷವನ್ನು ಪ್ರತಿನಿಧಿಸುತ್ತದೆ ಮತ್ತು ಹಾಗಾಗಿ ನೆರವೇರಿದೆ. 4. ಪುನಃ ದಾನಿಯೇಲ 7:25 ಮತ್ತು 12:7 ಪೋಪರ ಆಡಳಿತದ ಕಾಲದ ವೈಭವದ ಪ್ರವಾದನೆಯನ್ನು 3.5 ಎಂದು ನೀಡಲಾಗಿದೆ ಮತ್ತು ಇದನ್ನು ನಾವು ಈ ಸಂಪುಟದಲ್ಲಿ ತೋರಿಸಲಾಗಿದೆ. ಇದು 360 × 3.5 ವರ್ಷ = 1260 ವರ್ಷಗಳಲ್ಲಿ ನೆರವೇರುವುದನ್ನು ಇದೇ ಕಾಲಾವಧಿಯನ್ನು ಪ್ರಕಟಣೆ ಪುಸ್ತಕದಲ್ಲಿಯೂ ನೀಡಲಾಗಿದೆ. 12:14 ಅದನ್ನು 3.5 × 3.5 ವರ್ಷ = 1260 ಎಂದು ಕರೆಯಲಾಗಿದೆ. 13:5 ಇದನ್ನು 42 ತಿಂಗಳುಗಳು ಎನ್ನಲಾಗಿದೆ. 30 × 42 = 1260 ಮತ್ತು 12:6 ಅದನ್ನು 1260 ದಿನಗಳು ಎಂದು ಕರೆಯಲಾಗಿದೆ. ಈ ಪ್ರವಾದನೆಗಳ ನೆರವೇರಿಕೆಯನ್ನು ಇನ್ನು ಮುಂದೆ ಪರೀಕ್ಷಿಸಲಾಗುವುದು. ಈಗ ಕಾಲ ಎಂಬ ಪದದ ಉಪಯೋಗವನ್ನು ಗಮನಿಸುವುದು ತೃಪ್ತಿಕರವಾಗಿದೆ. ಎಲ್ಲಿಯಾದರೂ ಅದು ಆ ಪದದ ಪ್ರಸ್ತುತ ಉಪಯೋಗವನ್ನು ಒಪ್ಪಿಕೊಳ್ಳುತ್ತದೆ. ಸಾಂಕೇತಿಕ ಪ್ರವಾದನೆಯಲ್ಲಿ
ಸಮಯ 360 ವರ್ಷಗಳಾಗಿದೆ ಮತ್ತು ಅಪೋಸ್ತಲನ ಸಭೆಯ ಜಯಶೀಲತೆಯನ್ನು ಅಳತೆ ಮಾಡುವಂತೆ ಅನ್ವಯಿಸಲಾದ ಮೂರುವರೆಯಷ್ಟು ಎಂಬುದು 1260 ವರ್ಷಗಳಲ್ಲಿ ನೆರವೇರಿದೆ ಮತ್ತು ಇದನ್ನು ಅನ್ಯ ಜನಾಂಗದ ಪ್ರಭುತ್ವದ 7% ಎಂದು ಎಣಿಕೆ ಮಾಡಲಾಗಿದೆ. 360 × 7 = 2220. ಮತ್ತು ಅದರ ಅಂತ್ಯವು ಕ್ರಿಸ್ತ ಶಕ 1914 ಎಂದು ರುಜುವಾತಾಗಿದೆ. ಮೂರುವರೆಯಷ್ಟು ಎಂಬುದು 1260 ದಿನಗಳು ವರ್ಷಗಳು ಎಂದಾದರೆ 7% ಎಂಬುದು ಕೇವಲ ಅದರ 2 ಪಟ್ಟು ಅಂದರೆ 2520 ವರ್ಷಗಳಾಗುತ್ತದೆ. ದೇವರಿ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇನ್.